ವೆಲ್ಕಮ್ ಬ್ಯಾಕ್. ಭಾರತೀಯ ಕುಸ್ತಿ ಫೆಡರೇಷನ್ ಮುಖ್ಯಸ್ಥನಿಗೆ ಸಂಕಷ್ಟ ಎದುರಾಗಿದೆ. ಈಗಾಗಲೇ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಎರಡು ಎಫ್ಐಆರ್ ಗಳು ಕೂಡ ದಾಖಲಾಗಿವೆ. ಎರಡು ಎಫ್ಐಆರ್ ಗಳಲ್ಲಿ ಒಂದು ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ಸೋ ಪ್ರಕರಣ ಏನಪ್ಪಾ ಇದು ಅಂತ ನೋಡ್ಬಿಡೋಣ. ಮೊದಲು ಎಫ್ಐಆರ್ ನಲ್ಲಿ ಪೋಕ್ಸೋ ಕೇಸ್ ದಾಖಲಾಗುತ್ತೆ. ಸೋ ಇಲ್ಲಿ ಲೈಂಗಿಕ ಕಿರುಕುಳ ನಡೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಪ್ರಾಪ್ತ ವಯಸ್ಸಿನ ಯುವತಿಗೆ ಕಿರುಕುಳವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಎರಡನೇ ಎಫ್ಐಆರ್ ನಲ್ಲಿ ಕೂಡ ಮಹಿಳಾ ಕುಸ್ತಿಪಟು ಒಬ್ಬರು ದೂರನ್ನ ಕೊಟ್ಟಿದ್ದಾರೆ ಈ ಬ್ರಿಜೇಶ್ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಅವರ ವಿರುದ್ಧ. ಸೋ ಇವರಿಂದ ನಮಗೆ ಕಿರುಕುಳ ಆಗ್ತಾ ಇದೆ ಅಂತ ಹೇಳಿ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಅನ್ನು ಕೂಡ ಮಾಡ್ತಾ ಇದ್ರು. ಈಗಾಗಲೇ ಇವರ ವಿರುದ್ಧ ಎರಡು ಎಫ್ಐಆರ್ ಗಳು ಕೂಡ ದಾಖಲಾಗಿದೆ ಅಂತ ಹೇಳಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಪಿಟಿಐ ಇದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಕೂಡ ಕೊಟ್ಟಿದೆ. ಬನ್ನಿ ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ ನೇರ ಸಂಪರ್ಕದಲ್ಲಿದ್ದಾರೆ, ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ರಾಘವೇಂದ್ರ ಗುಡಿ, ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ದೊಡ್ಡ ಮಟ್ಟದ ಆರೋಪಗಳು ಕೇಳಿ ಬರ್ತಾ ಇತ್ತು, ಈಗ ಎರಡೆರಡು ಎಫ್ಐಆರ್ ಗಳು ಕೂಡ ದಾಖಲಾಗಿದೆ ಅನ್ನೋ ಒಂದು ಲೇಟೆಸ್ಟ್ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ಸೋ ಈ ಪ್ರಕರಣದ ಹಿನ್ನೆಲೆಯನ್ನ ಹೇಳೋದಾದ್ರೆ ಜೊತೆಗೆ ಈಗ ಏನೆಲ್ಲ ಬೆಳವಣಿಗೆಗಳಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧವಾಗಿ ಸಾಕಷ್ಟು ಆರೋಪಗಳನ್ನ ಮಾಡಲಾಗ್ತಾ ಇತ್ತು. ಅದು ಯಾರು ಮಾಡ್ತಾ ಇದ್ರು ಅಂದ್ರೆ, ದೇಶಕ್ಕೋಸ್ಕರ ಮೆಡಲ್ ಅನ್ನ ತಂದಿರತಕ್ಕಂತ ಕುಸ್ತಿಪಟುಗಳ ನೇತೃತ್ವದಲ್ಲಿ ಬಜರಂಗ್ ಪೂನಿಯಾ ಮುಂತಾದ ಕುಸ್ತಿಪಟುಗಳ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಈಗ ಕಳೆದ 3 ರಿಂದ 4 ತಿಂಗಳ ಹಿಂದೆ ಆಗಿತ್ತು ಶ್ರುತಿ. ಆ ಒಂದು ಸಮಯದಲ್ಲಿ ಸಾಕಷ್ಟು ಚರ್ಚೆಗಳಾಗಿತ್ತು. ಕೇಂದ್ರ ಸಚಿವರಾಗಿರ್ತಕ್ಕಂಥ ಅನುರಾಗ್ ಸಿಂಗ್ ಠಾಕೂರ್ ಅವರು ಕೂಡ ಈ ಒಂದು ಅಥ್ಲೀಟ್ಸ್ ಗಳ ಜೊತೆಯಲ್ಲಿ ಭೇಟಿಯನ್ನ ಮಾಡಿದ್ರು, ತಡರಾತ್ರಿವರೆಗೆ ಸಭೆಯನ್ನ ನಡೆಸಿದ್ರು, ಸಾಕಷ್ಟು ಮಾಹಿತಿಯನ್ನ ಪಡೆದು ಬಳಿಕ ಒಂದು ಕಮಿಟಿಯನ್ನ ಮಾಡಿ ಅದರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡೆದುಕೊಳ್ಳೋಕೆ ನಿಯೋಜನೆಯನ್ನ ಮಾಡಲಾಗಿತ್ತು. ಮೇರಿ ಕೋಮ್ ನೇತೃತ್ವದ ಅವರು ಕೂಡ ಒಲಂಪಿಯನ್ನು ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ಮಾಡಲಾಗಿತ್ತು. ಆ ನಂತರದಲ್ಲಿ ಸಾಕಷ್ಟು ಆ ಬಗ್ಗೆ ಚರ್ಚೆಗಳು ನಡೀತಾ ಬಂತು. ಇಲ್ಲಿಯವರೆಗೂ ಕೂಡ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಅನ್ನೋದು ಈ ಒಂದು ಅಥ್ಲೀಟ್ಸ್ಗಳ ಆರೋಪವಾಗಿತ್ತು. ಇದೇ ಕಾರಣದಿಂದಾಗಿ ಅದು ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಆ ಪ್ರಕರಣ ದಾಖಲಾಗುತ್ತೆ. ಅಲ್ಲಿ ಸುಪ್ರೀಂ ಕೋರ್ಟ್ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಒಂದು ಸೂಚನೆಯನ್ನ ಕೊಟ್ಟ ನಂತರದಲ್ಲಿ ಎಫ್ಐಆರ್ ಈಗ ಸದ್ಯಕ್ಕೆ ದಾಖಲಾಗಿರ್ತಕ್ಕಂಥದ್ದು. ಎರಡು ಎಫ್ಐಆರ್ ಗಳು ದಾಖಲಾಗಿದ್ದಾವೆ. ಒಂದು ಈಗ ನೀವು ಹೇಳ್ತಿದ್ದ ಹಾಗೆ ಒಂದು ಲೈಂಗಿಕ ಕಿರುಕುಳಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೆ ಒಟ್ಟಾರೆಯಾಗಿ ಒಂದು ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಮೇಲೆ ಗಂಭೀರವಾಗಿರ್ತಕ್ಕಂಥ ಆರೋಪಗಳು ಕೇಳಿ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಈಗ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಬಗ್ಗೆ ಇನ್ನು ನನ್ನ ಕೈಗೆ ಎಫ್ಐಆರ್ ಗಳು ಬಂದಿಲ್ಲ ಅಂತ ಹೇಳಿ ಬ್ರಿಜ್ ಭೂಷಣ್ ಸಿಂಗ್ ಈಗಷ್ಟೇ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದು ಒಂದು ಹಂತದಲ್ಲಿ ಒಂದು ಅಥ್ಲೀಟ್ಸ್ ವರ್ಸಸ್ ಗವರ್ಮೆಂಟ್ ಆಗಿತ್ತು, ಅಥವಾ ಅಥ್ಲೀಟ್ಸ್ ವರ್ಸಸ್ ಬ್ರಿಜ್ ಬ್ರಿಜ್ ಭೂಷಣ್ ಸಿಂಗ್ ಇತ್ತಲ್ಲ, ಇವರ ಇಬ್ಬರ ಮಧ್ಯದಲ್ಲಿ ಈ ಒಂದು ಜಟಾಪಟಿ ನಡೀತಾ ಇತ್ತು. ಆದ್ರೆ ಇವತ್ತಿನಿಂದ ಯಾವ ರೀತಿಯಾಗಿರ್ತಕ್ಕಂಥ ಒಂದು ತಿರುವನ್ನ ಪಡೆದುಕೊಂಡಿದೆ ಅಂದ್ರೆ, ಇವತ್ತು ಪ್ರಿಯಾಂಕಾ ವಾದ್ರಾ ಕೂಡ ಅಲ್ಲಿಗೆ ಹೋಗಿದ್ರು, ಅವರು ಕೂಡ ಒಂದು ಅಥ್ಲೀಟ್ಸ್ ಗಳ ಜೊತೆಯಲ್ಲಿ ಮಾತನಾಡಿದ ನಂತರದಲ್ಲಿ ಕೊಟ್ಟಂತ ಸ್ಟೇಟ್ಮೆಂಟ್ ಗಳಿರ್ಬೋದು, ಅವರ ಅಥ್ಲೀಟ್ಸ್ ಗಳ ಜೊತೆಯಲ್ಲಿ ಮಾತನಾಡಿದ ನಂತರ ನಮಗೆ ಪ್ರಧಾನಮಂತ್ರಿಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ನಿರೀಕ್ಷೆಗಳಿಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಸಹಾಯ ಮಾಡೋ ರೀತಿಯಾಗಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಅವರು ಅಥ್ಲೀಟ್ಸ್ ಗಳ ಜೊತೆಯಲ್ಲಿ ಕರೆದು ಮಾತನಾಡಬೇಕಿತ್ತು, ಅವರೊಂದಿಗೆ ಒಂದು ಸಮಾಧಾನವನ್ನು ಕೊಡುವಂತ ಪ್ರಯತ್ನವನ್ನ ಮಾಡಬೇಕಿತ್ತು ಅಂತ ಹೇಳಿ ಪ್ರಿಯಾಂಕಾ ವಾದ್ರಾ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅದೇ ರೀತಿಯಾಗಿ ಈಗ ಬೇರೆ ವಿಭಿನ್ನವಾಗಿರ್ತಕ್ಕಂಥ ಒಂದು ಈ ರಾಜಕೀಯ ಪಕ್ಷಗಳ ನಾಯಕರು ಕೂಡ ಅಲ್ಲಿಗೆ ಈಗ ನಿರಂತರವಾಗಿ ಬರ್ತಾ ಇದ್ದಾರೆ. ಹೀಗಾಗಿ ಒಂದು ಸ್ಪೋರ್ಟ್ಸ್ ಅಂತಕ್ಕಂಥದ್ದು, ಸ್ಪೋರ್ಟ್ಸ್ ವರ್ಸಸ್ ಒಬ್ಬ ವ್ಯಕ್ತಿಯ ಮಧ್ಯದಲ್ಲಿ ಇದ್ದಂತ ಈ ಒಂದು ಜಟಾಪಟಿ ಇತ್ತಲ್ಲ, ಈ ಒಂದು ಹಂತದಿಂದ ಒಂದು ರಾಜಕೀಯ ಕೂಡ ಅದರಲ್ಲಿ ಬರ್ತಾ ಇರೋದ್ರಿಂದ ರಾಜಕೀಯ ಜೊತೆಗೆ ಈ ಒಂದು ಸ್ಪೋರ್ಟ್ಸ್ ಆರೋಪಗಳು ಹೀಗೆ ಸಾಕಷ್ಟು ಒಂದು ಗೊಂಜಲಮಯವಾಗಿರ್ತಕ್ಕಂಥ ಪ್ರಮುಖವಾಗಿ ಇವರು ಬಿಜೆಪಿಯ ಮುಖಂಡರು ಅನ್ನೋದೇ ವಿಪರ್ಯಾಸ ಅನ್ಸುತ್ತೆ. ಬಿಜೆಪಿಯ ಎಂಪಿ ಕೂಡ ಆಗಿರ್ತಕ್ಕಂಥದ್ದು, ಅವರಿಗೆ ಈ ಒಂದು ಹೊಣೆಯನ್ನ ನೀಡಲಾಗಿತ್ತು. ಹೀಗಾಗಿ ಒಂದು ಅದೇ ಹೇಳ್ತಾ ಇದ್ದ ಹಾಗೆ, ಒಂದು ಕಡೆಯಿಂದ ಸರ್ಕಾರದ ಪ್ರತಿನಿಧಿ ಇರ್ತಕ್ಕಂಥವ್ರು, ಇನ್ನೊಂದು ಕಡೆಯಿಂದ ವಿಪಕ್ಷಗಳು, ಮತ್ತೊಂದು ಕಡೆಯಿಂದ ಈ ಒಂದು ಫೆಡರೇಷನ್ ಅಲ್ಲಿ ಒಂದು ಟ್ರೈನಿಂಗ್ ಅನ್ನ ಪಡೆದುಕೊಳ್ಳುವಂತ ಅಥ್ಲೀಟ್ಸ್ ಗಳು, ಈ ಒಂದು 3 ಜನರ ಮಧ್ಯದಲ್ಲಿ ಒಂದು ಈ ಜಟಾಪಟಿಯಾಗಿ ಮಾರ್ಪಾಟಾಗಿರ್ತಕ್ಕಂಥದ್ದು. ಆದ್ರೆ ಅದು ಏನೇ ಇದ್ರು ಸಹಿತ ಆರೋಪಗಳು ಕೇಳಿ ಬಂದಂತ ಸಂದರ್ಭದಲ್ಲಿ ತಕ್ಷಣದಲ್ಲಿ ಎಫ್ಐಆರ್ ದಾಖಲಾಗಿ ತನಿಖೆ ನಡೆದಿದ್ರೆ ಬಹುತೇಕವಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ನಾವು ನೋಡ್ತಾ ಇದ್ವಿ ಈಗ ಫಾರ್ಮುಲಾ ಸಮಯದಲ್ಲೂ ಕೂಡ ಇದೇ ರೀತಿ ಇರ್ತಕ್ಕಂಥದ್ದು. ಪ್ರಾರಂಭದಲ್ಲಿ ಸರ್ಕಾರಗಳು ತೋರಿದಂತ ಒಂದು ಸರ್ಕಾರದಂತ ಒಂದು ಉದಾಸೀನತೆ ಇದೆಯಲ್ಲ, ಅದು ಆ ಇಡೀ ಒಂದು ಲಾ ಅನ್ನೇ ತೆಗೆಯೋ ರೀತಿಯಾದಂತ ಒಂದು ವಾತಾವರಣ ನಿರ್ಮಾಣ ಮಾಡ್ತು. ಇವತ್ತು ಕೂಡ ಈ ಒಂದು ಪ್ರಕರಣದಲ್ಲಿ ಈ ಒಂದು ಉದಾಸೀನತೆ ತೋರುವಂತದ್ದು ಇದೆಯಲ್ಲ, ಅದುಗಳನ್ನ ಬಿಟ್ಟು ನೇರವಾಗಿ ಪ್ರಕರಣ ಬಂದ ಒಂದು ಎಫ್ಐಆರ್ ವಹಿಸಿದ್ರೆ ಅಥವಾ ಒಂದು ಯಾವ್ದಾದ್ರು ಈ ಜುಡಿಷಿಯಲ್ ತನಿಖೆ ಇರ್ಬೋದು ಅಥವಾ ಬೇರೆ ಒಂದು ಇಲಾಖೆಗಳಿಂದ ತನಿಖೆ ಇರ್ಬೋದು, ಆ ರೀತಿಯಾಗಿ ಒಂದು ತನಿಖೆಯನ್ನ ಏನಾದ್ರೂ ನಿಯೋಜನೆ ಮಾಡಿದ್ರೆ ಬಹುತೇಕವಾಗಿ ಈ ಪ್ರಕರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರ್ಲಿಲ್ಲ ಅನ್ಸುತ್ತೆ. ಈಗ ಸದ್ಯಕ್ಕೆ ಏನಾಗುತ್ತೆ, ಇನ್ನೂ ಕೂಡ ಅವರು ರಾಜೀನಾಮೆಯನ್ನ ಕೊಟ್ಟಿಲ್ಲ, ಅವರ ಬಂಧನವಾಗಿಲ್ಲ, ಜೊತೆಗೆ ಅಲ್ಲಿ ಒಳಗಡೆ ಇರ್ತಕ್ಕಂಥ ವಿಚಾರಗಳ ಬಗ್ಗೆ ಮಾಹಿತಿ ಇಲ್ಲ. ಈಗ ಕಂಪ್ಲೇಂಟ್ ಬಂದ ಅಂತ ಎರಡು ರೀತಿಯಾಗೂ ಕೂಡ ನೋಡ್ಬೇಕಾಗುತ್ತೆ ಸ್ಥಿತಿ. ಒಂದು ಕಡೆಯಿಂದ ಕಂಪ್ಲೇಂಟ್ಸ್ ಬಂದಿರುವಂತದ್ದು, ಮತ್ತೊಂದು ಕಡೆಯಿಂದ ಆರೋಪವನ್ನ ಹೊತ್ತಿರ್ತಕ್ಕಂಥವನು ಕೊಡ್ತಿರ್ತಕ್ಕಂಥ ಹೇಳಿಕೆಗಳು. ಹೀಗಾಗಿ ಇಲ್ಲಿ ಹೇಳಿಕೆ ಅಥವಾ ಕಂಪ್ಲೇಂಟ್ಸ್ ಗಿಂತ ಹೆಚ್ಚಾಗಿ ತನಿಖೆಯನ್ನ ಮಾಡಿ ಒಂದು ಸತ್ಯ ಸಂಗತಿ ಏನಿದೆ ಆ ಸತ್ಯ ಸಂಗತಿಯನ್ನ ಒಂದು ಶೋಧಿಸಬೇಕು, ಜೊತೆಗೆ ಒಂದು ಲೈಂಗಿಕ ಕಿರುಕುಳಗಳ ಆರೋಪಗಳು ಬಂದಾಗ ಆ ಪ್ರಕರಣ ಮತ್ತಷ್ಟು ಗಂಭೀರ ಆಗುತ್ತೆ, ಗಂಭೀರ ಆಗ್ಬೇಕು ಕೂಡ. ಹೀಗಾಗಿ ಆ ನಿಟ್ಟಿನಲ್ಲೂ ಕೂಡ ಕ್ರಮವನ್ನ ತೆಗೆದುಕೊಳ್ಬೇಕಾಗಿತ್ತು, ಇನ್ನುವರೆಗೂ ತೆಗೆದುಕೊಂಡಿಲ್ಲ, ಅದು ಪ್ರಶ್ನೆಗೆ ಈಗ ಕಾರಣ ಆಗಿರ್ತಕ್ಕಂಥದ್ದು ಶ್ರುತಿ. ಓಕೆ ರಾಘವೇಂದ್ರ ಗುಡಿ, ಥ್ಯಾಂಕ್ ಯು ತುಂಬಾ ಕಂಪ್ಲೀಟ್ ಮಾಹಿತಿಗಾಗಿ. ಇನ್ನು ಬೆಂಗಳೂರಿನ ಖಾಸಗಿ ಕಾಲೇಜಿನಲ್ಲಿ ವಿದ್ಯಾರ್ಥಿಯೊಬ್ಬರ ಭೀಕರ ಕೊಲೆಯಾಗಿದೆ. ಕಾಲೇಜಿನ ಫೆಸ್ನಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಈ ಗಲಾಟೆಯಲ್ಲಿ ಗುಜರಾತ್ ಮೂಲದ ವಿದ್ಯಾರ್ಥಿಯ ಹತ್ಯೆಯಾಗಿದೆ.
ಬೆಂಗಳೂರಿನ ಖಾಸಗಿ ಕಾಲೇಜಿನಲ್ಲಿ ನಡೆದಿರುವಂತಹ ಭೀಕರ ವಿದ್ಯಾರ್ಥಿಯ ಕೊಲೆ ಪ್ರಕರಣ ಇದು. ಕಾಲೇಜು ಫೆಸ್ಟ್ ನಡೆಯುವಂತಹ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಈ ಗಲಾಟೆಯಲ್ಲಿ ಗುಜರಾತ್ ಮೂಲದ ವಿದ್ಯಾರ್ಥಿಯ ಹತ್ಯೆಯಾಗಿದೆ ಅನ್ನೋ ವಿಚಾರಗಳು ಗೊತ್ತಾಗ್ತಾ ಇದೆ. ಬಾಗಲೂರು ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ರಾತ್ರಿ ಕಾಲೇಜಿನ ಫೆಸ್ಟ್ ನಡೆಯುವಂತಹ ಸಂದರ್ಭದಲ್ಲಿ ಆಗಿರುವಂತಹ ದುರ್ಘಟನೆ ಇದು. ಗುಜರಾತ್ ಮೂಲದ ಭಾಸ್ಕರ್ ಜೆಟ್ಟಿ 22 ವರ್ಷದ ಯುವಕ ಮೃತಪಟ್ಟಿರುವಂತಹ ಕಾಲೇಜಿನ ವಿದ್ಯಾರ್ಥಿ. ಕಾಲೇಜಿನ ಸಿಸಿಟಿವಿ ಅನ್ನು ಈಗಾಗಲೇ ಬಾಗಲೂರು ಪೊಲೀಸರು ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಭಾಸ್ಕರ್ ಜೆಟ್ಟಿಗೆ ಚಾಕುವಿನಿಂದ ಇರಿದಿದ್ದಾರೆ ಮತ್ತೊಂದು ಗುಂಪು ಅನ್ನೋ ಒಂದು ವಿಚಾರಗಳು ಕೂಡ ಗೊತ್ತಾಗ್ತಾ ಇದೆ. ಈಗ ಆ ಆರೋಪಿಗಳ ಬಂಧನಕ್ಕೆ ಪೊಲೀಸರು ಕೂಡ ಬಲೆ ಬೀಸಿದ್ದಾರೆ. ಎಲ್ಲೆಲ್ಲಿಂದಲೋ ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಅಂತ ಬರ್ತಾರೆ. ಸೊ ಇವರ ಹುಡುಗಾಟಿಕೆ ಸೊ ಇವತ್ತು ಒಂದು ಪ್ರಾಣ ಹೋಗುವಂತಹ ಮಟ್ಟಿಗೆ ಹೋಗುತ್ತೆ.